ಸ್ವತಃ ಕೆಎಸ್ ಈಶ್ವರಪ್ಪನವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಈಶ್ವರಪ್ಪನವರೇ. ನಮಸ್ಕಾರ ಸರ್. ನಮಸ್ಕಾರ ಸರ್. ಸರ್ ಏನ್ ಸರ್ ಕೇಂದ್ರ ಸಚಿವರು ಸತ್ರು ಅಂತ ಸಂಸತ್ತಿಗೆ ಬಾಗಲಾಕ್ ಬಿಡೋದಕ್ಕಾಗುತ್ತಾ, ರೈತರು ಸಾಯ್ತಾರೆ ಅಂತ ಉಳುಮೆ ಮಾಡೋದು ಬಿಡೋದಕ್ಕಾಗುತ್ತಾ, ಮಕ್ಕಳ ವಿಷಯದಲ್ಲಿ ಇಂತ ಉಡಾಫೆ ಮಾತಾಡಬಹುದಾ ಈಶ್ವರಪ್ಪನವರೇ? ಸರ್ ದಯವಿಟ್ಟು ನಾನು ಏನು ಹೇಳಿದಿನಿ ಅನ್ನೋದನ್ನ ಪೂರ್ಣತ ನೀವು ನೋಡಿಬಿಟ್ಟು ನನಗೆ ಉತ್ತರ ಕೊಡಿ. ನನಗೆ ಪ್ರಶ್ನೆ ಕೇಳಿದ್ರು ಅವರು, ವಿದ್ಯಾಗಮ ಬೇಕಾ ಈಗ ಈ ಸಂದರ್ಭದಲ್ಲಿ ವಿದ್ಯಾಗಮಕ ಬೇಕಾ ಈ ಯೋಜನೆ ಅಂತ ಅಂದಾಗ ತುಂಬಾ ಸ್ಪಷ್ಟವಾಗಿ ಹೇಳಿದಿನಿ, ಯಾವುದೇ ಕಾರಣಕ್ಕೂ ಕೂಡ ಶಾಲೆ ಕಾಲೇಜ್ ಆರಂಭ ಆಗಬಾರದು, ಇದು ಯಾವ ಕಾರಣಕ್ಕೂ ಕೂಡ ಮುಂದುವರಿಬಾರದು. ದಯವಿಟ್ಟು ನೀವು ಪೂರ್ಣ ನೋಡಿ. ಸರ್ ವಿದ್ಯಾಗಮ ನಡೀಬೇಕಾ ಸರ್ ಹಂಗಿದ್ರೆ? ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ, ಮೊದಲನೇದು ಕೇಳಿ. ನೀವು ಪೂರ್ಣ ನೀವು ಅವ್ನು ಯಾರಪ್ಪ ನಿಮ್ ಹುಡುಗ ಒಬ್ಬ ಏನು ರಿಪೋರ್ಟ್ ಮಾಡ್ತಾನೋ ಅದನ್ನ ನೀವು ಮಾಡಿದ್ರಿ, ಸಂತೋಷ. ಅಲ್ಲ ಈಶ್ವರಪ್ಪನವ್ರು ಹಂಗಿದ್ರೆ ಈ ಹೋಲಿಕೆಗಳನ್ನ ಯಾಕೆ ಕೊಟ್ರಿ? ಸಂಸತ್ ಮುಚ್ಚಿ ಬಿಡೋದಕ್ಕಾಗತ್ತ, ಉಳುಮೆ ಮಾಡೋದ್ ಬಿಡೋದಕ್ಕಾಗತ್ತ, ಈ ಹೋಲಿಕೆ ಯಾಕೆ ಬಂತು? ಅದಕ್ಕೆ ಅಪ್ಪ ಒಂದ್ ನಿಮಿಷ ನೀವು ಕೇಳಿದ್ರೆ ನಾನು ಕರೆಕ್ಟ್ ಆಗಿ ಹೇಳ್ತೀನಿ. ಪಕ್ಕದಲ್ಲಿ ಕಾಂಗ್ರೆಸ್ ನ ಎಂ ಎಲ್ ಸಿ ಕೊಂಡೈನವ್ರು ಇದ್ರು, ಮತ್ತೊಬ್ಬ ಕಾಂಗ್ರೆಸ್ ಎಂ ಎಲ್ ಸಿ ರವಿ ಇದ್ರು, ಎಲ್ರು ಒಟ್ಟಿಗೆ ಕೂತ್ಕೊಂಡು ನಮ್ ಇಲಾಖೆ ಬಗ್ಗೆ ಕೇಳಿದಾಗ ಇದೊಂದು ಕೇಳಿದ್ರು ಅವರು. ನಾನು ಹೇಳಿದೆ ಯಾವ ಕಾರಣಕ್ಕೂ ನಾನು ಒಪ್ಪಲ್ಲ, ಇದು ಮುಂದುವರಿಬಾರ್ದು, ಶಾಲೆಗೆ ಆರಂಭ ಆಗ್ಬಾರ್ದು, ಇಷ್ಟೆಲ್ಲ ಹೇಳಿದ್ಮೇಲೆ ವಿದ್ಯಾರ್ಥಿ ಬಗ್ಗೆ ಮತ್ತೆ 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 ಅದೇ ಕೇಳಿದ್ರು. ಅಪ್ಪ ಈ ಮತ್ತೆ ಯಾಕೆ ಇದಕ್ಕೆ ಇಷ್ಟೊಂದು ಒತ್ತು ಕೊಡ್ತಾ ಇದೆಯಾ? ಇಷ್ಟೆಲ್ಲ ಒತ್ತು ಕೊಡ್ಬೇಡ, ದಯವಿಟ್ಟು ನಾನು ಹೇಳದ್ ಕೇಳ್ತಿದ್ದೀನಿ. ನಮ್ಗೆ ಆಸಕ್ತಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ, ಮತ್ತೆ ಯಾಕಿದ್ರೆ ಮತ್ತೆ ಕೇಳ್ತೀಯಾ? ನಿಮ್ಗೆ ಒತ್ತು ಕೊಡಂತ ವಿಷಯ ವಿಚಾರಕ್ಕೆ ಇಷ್ಟು ಹೇಳಿದ್ರೆ ಎಷ್ಟು ಮಟ್ಟಿಗೆ ಸರಿ? ನೀವೇ ಹೇಳಿ ನೋಡೋಣ. ನಾನು ನಮ್ದೇನಾದ್ರು ಕೂಡ ಇಲ್ಲ, ಇದನ್ನ ಆರಂಭ ಮಾಡೇ ಮಾಡ್ತೀವಿ, ಯಾವ ಕಾರಣಕ್ಕೂ ಕೂಡ ಶಾಲೆ ಆರಂಭ ಆಗ್ಬೇಕು ಅನ್ನೋಂತ ಮಾತು 1% ಆದ್ರೂ ನಮ್ದು ಇದ್ದಿದ್ರೆ ನೀವು ಹೇಳುದು ಒಪ್ತಿದ್ದೆ. ಹೇಳಿಕೆಗೂ ನೀವು ಕೊಟ್ಟಂತ ಉದಾಹರಣೆಗಳಿಗೂ ಒಂದಕ್ಕೊಂದು ಸಂಬಂಧ ಅನ್ನಿಸ್ತಿಲ್ಲ ಅಂತ ಅವಾಗ ಕೇಳಿದೆ. ನಿಲ್ಲಿಸ್ಲೇಬೇಕು ಅಂತ ಇದನ್ನ ಒತ್ತು ಹೇಳ್ತಾ ಇದ್ದೇನಪ್ಪ ವಿದ್ಯಾಗಮದ ಬಗ್ಗೆ ಅಂತ ಅಂದಾಗ ನೀವು ಅವಾಗ ಉದಾಹರಣೆಗಳು ಕೊಟ್ಟಿದ್ದ. ನಾನು ನಿಲ್ಲಿಸ್ಬೇಕು ಅಂತ ನಮ್ದು ನಿಲ್ಲಿಸಬಾರ್ದು ಮುಂದುವರಿಬೇಕು ಅಂತ ಹೇಳಿದ್ರೆ ಇತ್ತು. ನಿನ್ಗೆ ಆಸಕ್ತಿ ಇದೆಯಪ್ಪ ವಿಶೇಷವಾಗಿ ವಿದ್ಯಾಗಮ ಬೇಡ, ಅದಕ್ಕೋಸ್ಕರ ಇಷ್ಟು ಒತ್ತೊತ್ತು ಕೇಳ್ತಾ ಇದೆ ಅಂತ ಅಂದಾಗ ಈ ಉದಾಹರಣೆಗಳು ಕೊಟ್ಟೆ. ನೀವೇ ಹೇಳಿ ನಾನು ಹೇಳ್ತಿರೋ ಸರಿನೋ ತಪ್ಪೋ, ನಿಮ್ಮ ವರದಿಗಾರರು ಕರೆದು ಕೇಳ್ಕೊಳ್ಳಿ, ನನ್ನ ಕಂಪ್ಲೀಟ್ ರಿಪೋರ್ಟ್ ತಗೊಳ್ಳಿ, ಕಂಪ್ಲೀಟ್ ರಿಪೋರ್ಟ್ ಹಾಕ್ಬಿಡಿ ನಿಮ್ ಟಿವಿನಲ್ಲಿ. ಈ ರಾಜ್ಯ ಜನ ತೀರ್ಮಾನ ಮಾಡ್ತಾರೆ, ನಿಮ್ ವರದಿಗಾರ ಕೊಟ್ಟಿದ್ ಸರಿನೋ ನಾನು ಹೇಳಿ ಸರಿಡೋ ತೀರ್ಮಾನ ಮಾಡಿ. ಅಲ್ಲ ಈಗ ವಿದ್ಯಾಗಮದ ಬಗ್ಗೆ ತಮ್ಮ ನಿಲುವೇನು ಸರ್? ತುಂಬಾ ಸ್ಪಷ್ಟವಾಗಿ ನಾವು ವಿರೋಧ ಮಾಡ್ತೀನಿ, ಯಾವ ಕಾರಣದಲ್ಲಿ ಶಾಲೆ ಕಾಲೇಜು ಆರಂಭ ಆಗ್ಬಾರ್ದು. ಇನ್ನು ಅವ್ರಿಗೂ ಹೇಳಿದೀನಿ, ಇದೇ ಉತ್ತರ ಕೊಟ್ಟಿದ್ದೀನಿ. ಓಕೆ, ಇದೇ ಉತ್ತರ ಕೊಟ್ಟಿದ್ದೀನಿ. ಉತ್ತರ ಬೇರೆ ಕೊಟ್ಟಿದ್ರೆ ಹೌದಪ್ಪ ಅನ್ಬೋದಿತ್ತು. ನೀವು ನಿಮ್ಮವರು ಪೂರ್ಣ ಕೇಳ್ದೇನೆ ಈ ರೀತಿ ಹಾಕ್ಬಿಟ್ರೆ ಇಡೀ ರಾಜ್ಯದ ನನಗೂ ಫೋನ್ ಬರ್ತಾ ಇದ್ದಾವೆ. ನಾನು ಹೇಳಿದ ಮಾತಿನ ಬಗ್ಗೆ ನೀವು ಪದಗಳು ಬಳಸ್ತಾ ಇರೋದೇನು? ಬೇಜವಾಬ್ದಾರಿ, ಅದಾದ ನಂತರ ಉಡಾಫೆ. ಆಯ್ತು, ನಿಮ್ ಹತ್ರ ಟಿವಿ ಇದೆ, ನೀವ್ ಏನ್ ಬೇಕಾದ್ರೆ ಹೇಳ್ಕೊಳ್ಳಿ, ನಂದು ಅಭ್ಯಂತರ ಇಲ್ಲ. ಇಲ್ಲ ಸರ್, ಹಂಗಿಲ್ಲದ್ರೆ ಸ್ಪಷ್ಟೀಕರಣಕ್ಕೆ ನಾವು ಫೋನ್ ಅವ್ರು ಯಾಕೆ ಮಾಡ್ತೀವಿ ಈಶ್ವರಪ್ಪನವ್ರೆ? ತುಂಬಾ ಸಂತೋಷ ಅಲ್ವಾ, ನಿಮ್ಮ ನಿಲುವು ರಾಜ್ಯದ ಜನರಿಗೆ ಸ್ಪಷ್ಟವಾಗಬೇಕು ಅನ್ನೋ ಕಾರಣಕ್ಕಲ್ವಾ ಮತ್ತೆ ಫೋನ್ ಮಾಡಿ ಈಶ್ವರಪ್ಪನವ್ರೆ ನಿಜವಾಗ್ಲೂ ಹಿಂಗೆ ಹೇಳಿದ್ರ ನೀವು ಅಂತ ಕೇಳ್ತಾ ಇರೋದು? ಇಲ್ಲ, ವೆರಿ ಗುಡ್, ನಾನು ಅದಕ್ಕೋಸ್ಕರ ಇದು ನಾನು ಸಂತೋಷ ಪಡ್ತೀನಿ, ನೀವು ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀರಲ್ಲ ಅಂತ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಯೋಜನೆನ ಯಾವ ಕಾರಣಕ್ಕೂ ಕೂಡ ಶಾಲೆ ಕಾಲೇಜ್ ಆರಂಭ ಆಗಬಾರ್ದು, ಅವ್ರಿಗೂ ಹೇಳ್ತೀನಿ, ದಯವಿಟ್ಟು ಅದನ್ನ ತೆಗೆದು ನೋಡಿ. ನೀವು ಈ ಕೇಂದ್ರ ಸಚಿವರು ಸತ್ರು ಅಂತ ಸಂಸತ್ತಿಗೆ ಬಾಗಲಾಕ್ಬಿಡೋದಕ್ಕಾಗತ್ತಾ ಅಂತ ಯಾಕಂದ್ರಿ ನೀವು? ಯಾಕಂದ್ರೆ ಅದು ಕೇಳಿ, ಮೂರು ಸಾರಿ ಇದನ್ನೇ ಕೇಳರು, ವಿದ್ಯಾಗಮನದ ಬಗ್ಗೆ ಏನ್ ಹೇಳ್ತೀರಿ, ಶಿಕ್ಷಕರು ಅಲ್ಲಿ ಹೋಗ್ತಿದ್ದಂಗೆ ಅವ್ರಿಗೆ ಹೋಗಿ ಮೂರು ಸಾರಿ ಯಾಕೆ ಹೇಳ್ತಿದ್ಯಪ್ಪ? ನೀವು ಹೇಳ್ತಿದ್ರು ಸರಿ ಇದೆ, ನಾನು ಇಲ್ಲ ಅಂದಿಲ್ಲ, ಅದನ್ನು ಹೇಳಿದ್ದೀನಿ ಅವ್ರಿಗೆ. ಅದಕ್ಕೆ ಉದಾಹರಣೆಗೆ ಹೊಲ ಉಳುವಮೆ ಮಾಡಂತ ರೈತ ಅವ್ರು ಸತ್ತಿದ್ದಾರೆ, ಹಂಗ ತಕ್ಷಣ ಅದ್ ನಿಲ್ಸಕ್ ಬರತ್ತಾ? ಲೋಕಸಭೆ ಎಂ ಪಿಗಳು ಗೆದ್ದಿದ್ದು ಸತ್ತಿದ್ದಾರೆ, ಮಂತ್ರಿಗಳು ಸತ್ತಿದ್ದಾರೆ, ಬೀಗಾಕಾಗತ್ತಾ? ಇದನ್ನೆಲ್ಲವೂ ಕೇಳಿ ಹೇಳಿದ್ದೀನಿ ಅಪ್ಪ. ನನ್ನ ಭಾವನೆ ಯಾವ ಕಾರಣಕ್ಕೂ ಕೂಡ ಅವ್ರು ಕೇಳಿದ್ದಾರೆ ಸ್ಪಷ್ಟ, ನೀವು ಪೂರ್ಣ ಹಾಕಿ, ನೀವು ತುಂಬಾ ಸ್ಪಷ್ಟವಾಗಿ ಹೇಳಿದ್ದೀನಿ. ಈ ಒಂದು ಶಾಲೆಗಳ ಆರಂಭ ಹಾಕೂಡುದು, ನನ್ನ ಜೊತೆಗೆ ಮಾನ್ಯ ರವಿಯವರು ಇದ್ರು, ಕೊಂಡೈದವರು ಇದ್ರು, ಕಾಂಗ್ರೆಸ್ನವರು ಕರೆಕ್ಟ್ ಹೇಳಿದ್ರು ಸರ್ ಅಂತ ಅವರು ಅಂದ್ರು. ನಿಮ್ಮ ವರದಿಗಾರರು ಕರೆದು ಕೇಳಿ ಅದು ಕೂಡ ಹಾಕಿ, ಅವ ನಂಗೆ ಸಂತೋಷ ಆಗುತ್ತೆ. ಒಂದು ತುಂಡು ಹಿಡ್ಕೊಂಡು ಇದನ್ನೇ ಬೇರೆ ಬೇರೆ ನನ್ನ ತಪ್ಪಿತಸ್ಥರ ಮಾಡಿಕೊಟ್ರೆ ನಂತೇನು ಅಭ್ಯಂತರ ನೀವು ಮಾಡ್ಕೊಡಿ. ಇಲ್ಲ, ನೀವು ಕೊಟ್ಟಂತ ಉದಾಹರಣೆಗಳ ಅಂತ ಭಾವನೆ ಹುಟ್ಟಿಸಂಗಿತ್ತು ಈಶ್ವರಪ್ಪನವರೇ? ಇಲ್ಲ ರೀ, ಇವ್ರು ಮತ್ತೆ 10 ಬಾರಿ ಕೇಳ್ತಾರೆ ವಿದ್ಯಾಗಮನದ ಬಗ್ಗೆ, ಇದು ಈ ರೀತಿ ಮಾಡಿ ಸರಿನಾ ಸರಿನಾ ಸರ್ಕಾರ? ಇಲ್ಲಪ್ಪ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ನಿಮಗಿಷ್ಟು ಒತ್ತು ಕೊಡ್ಕ ಹೇಳ್ತಾ ಇರ್ಬೇಕಾದ್ರೆ ಅವಾಗ ಉದಾಹರಣೆಗಳು ಕೊಟ್ಟೆ ನಾನು. ಈಗ ಈಶ್ವರಪ್ಪನವರು ಈ ಸರ್ಕಾರದ ಅತ್ಯಂತ ಹಿರಿಯ ಸಚಿವರ ಪೈಕಿ ತಾವು ಒಬ್ರು, ಮುಖ್ಯಮಂತ್ರಿಗಳ ಜೊತೆ ಆತ್ಮೀಯರು, ಈ ವಿಷಯದಲ್ಲಿ ಸರ್ಕಾರ ಒಂದು ಸ್ಪಷ್ಟವಾದ ನಿಲುವಿಗೆ ಬರಬೇಕು ಅನ್ನೋದು ಇಡೀ ರಾಜ್ಯ ಬಯಸ್ತಾ ಇದೆ. ನಾನು ಅದೇ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಅಲ್ಲ, ತಾವು ಮುಖ್ಯಮಂತ್ರಿಗಳ ಜೊತೆ ಮಾತಾಡಬೇಕು ಅಂತ ನಾವು ಹೇಳ್ತಾ ಇರೋದು. ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ, ಶಿಕ್ಷಣ ಸಚಿವರ ಜೊತೆ ಮಾತಾಡಿ, ಸಂಜೆ ಒಳಗೆ ಇಂತ ನಿಲುವಪ್ಪ ಸರ್ಕಾರದ್ದು ಅಂತ ಕ್ಲಿಯರ್ ಮಾಡಿಬಿಡಿ, ಹೋಗ್ಲಿ ಅತ್ಲಾಗೆ.
ನೀವ್ ಹೇಳಿದ್ದು ಸತ್ಯ ಇದೆ, ನಾನು ಖಂಡಿತ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ತೀನಿ. ಆ ಘಟನೆ ನಡೆದ ಬಗ್ಗೆ ನಾನು ಕ್ಲಾರಿಫೈ ನಿಮಗೆ ಮಾಡ್ತಾ ಇದ್ದೀನಿ. ಅವರು ಮೂರು ಬಾರಿ ಕೇಳಿದ್ರು ವಿದ್ಯಾಗಮನದ ಬಗ್ಗೆ, ಈ ರೀತಿ ಶಿಕ್ಷಕರಿಗೆ ತೊಂದರೆ ಆಗಿದೆ ಮೂರು ಬಾರಿ. ಅಪ್ಪ ನಾನು ಹೇಳ್ತಾ ಇದ್ದೀನಿ, ನಾನು ಇಲ್ಲ ಅಂದಿಲ್ಲ, ನಾನು ಯಾವುದೇ ಕಾರಣಕ್ಕೂ ಕೂಡ ಶಾಲೆ ಆರಂಭ ಮಾಡೋದಕ್ಕೆ ನಾನು ಒಪ್ಪಲ್ಲ. ನೋಡಿ ಉದಾಹರಣೆ ಮತ್ತೆ ಅವಾಗ ಕೊಟ್ಟಿದ್ದು ನಾನು, ಇವರು ಅದನ್ನೆಲ್ಲ ಬಿಟ್ರು. ಶಾಲೆ ಆರಂಭ ಮಾಡೋದಕ್ಕೆ ಈಶ್ವರಪ್ಪ ವಿರೋಧ ಇದೆ, ಇದು ಬಂತ ನಿಮ್ಮ ಟಿವಿನಲ್ಲಿ ಬರಲ್ಲ. ಯಾಕಂದ್ರೆ ಅವ್ರಿಗೆ ಏನ್ ಬೇಕು, ನಾನೇನೋ ತಪ್ಪು ಹೇಳಿದ್ದೀನಿ ಅದನ್ನ ರಾಜ್ಯದ ಜನ ಮುಂದೆ ಎಕ್ಸ್ಪೋಸ್ ಮಾಡಂತ ಪ್ರಯತ್ನ ನಿಮ್ ವರದಿಗಾರರು ಮಾಡಿದ್ರೆ ನಾನೇನ್ ಮಾಡ್ಲಿ, ನೀವೇ ಹೇಳಿ ನೋಡೋಣ. ಇಲ್ಲ ಇಲ್ಲ, ಈಶ್ವರಪ್ಪನವ್ರು ತಾವು ಕೊಟ್ಟಂತ ಉದಾಹರಣೆಗಳಿದೆಯಲ್ಲ ಅವು ಇಂಥ ಅಭಿಪ್ರಾಯವನ್ನ ಮೂಡಿಸೋ ಹಂಗೆ ಇತ್ತು. ಅದನ್ನ ತಾವು ಸ್ಪಷ್ಟಪಡಿಸ್ತಾ ಇದ್ದೀರಿ ಈಗ. ಶಾಲೆಗಳ ಆರಂಭಕ್ಕೆ ಕಾಲೇಜ್ ಆರಂಭಕ್ಕೂ ತಮ್ಮ ವಿರೋಧ ಇದೆ, ವಿದ್ಯಾಗಮವನ್ನ ತಕ್ಷಣ ನಿಲ್ಲಿಸಿ ಅನ್ನೋದು ತಮ್ಮ ನಿಲುವು ಅನ್ನೋದನ್ನ ಸ್ಪಷ್ಟವಾಗಿ ರಾಜ್ಯದ ಜನರಿಗೆ ಹೇಳ್ತಾ ಇದ್ದೀರಿ. ಈಗೆಲ್ಲ ಇವ್ರೆ ದಯವಿಟ್ಟು ಕೇಳಿ, ನನಗೆ ಸುವರ್ಣ ನ್ಯೂಸ್ ಬಗ್ಗೆ ನಿಮ್ ಬಗ್ಗೆ ತುಂಬಾ ಗೌರವ ಇದೆ. ಈಗ ಹೇಳಿದ್ದಲ್ಲ, ಅವ್ರು ಅವಾಗ ಪ್ರಶ್ನೆ ಕೇಳಿದ್ರು, ಹಾಗಾದ್ರೆ ಶಾಲೆಯ ಆರಂಭ ಮಾಡೋದ್ರ ಬಗ್ಗೆ ವಿದ್ಯಾಗಮನದ ಬಗ್ಗೆ ನಿಮ್ ಅಭಿಪ್ರಾಯ ಇದು? ಯಾವ ಕಾರಣಕ್ಕೂ ನಡೀಕೂಡುದು, ಶಾಲೆ ನಡೆಯಕ್ ನಾನು ಒಪ್ಪಲ್ಲ, ವೈಯಕ್ತಿಕ ನನ್ನ ಅಭಿಪ್ರಾಯ. ಇದನ್ನ ಹೇಳಿದಿರ ಇಲ್ಲ ಕೇಳಿ, ಅದನ್ನ ನಿಮ್ ಟಿವಿನಲ್ಲಿ ಅವ್ರು ಹಾಕಕ್ ಕೊಟ್ಟಿಯಾರ ನಿಮ್ ಹತ್ರ ಕೇಳಿ. ಏನ್ ಮಾಡ್ಲಿ ನಾನು, ಅಯ್ಯೋ ಆ ವ್ಯಕ್ತಿ ನೀವು ಏನ್ ರಿಪೋರ್ಟ್ ಕೊಡ್ತಾರೆ ನಿಮ್ ವರದಿಗಾರ, ಅದ್ರ ಪಾಪ ನೀವ್ ಹಾಕ್ತೀರಿ. ನಾನ್ ಹೇಳ್ತಿರೋದು, ಈ ವಿದ್ಯಾಗಮ ಹಾಕ್ಬಿಡ್ದು, ಯಾವ ಕಾರಣಕ್ಕೂ ಶಾಲೆ ಆರಂಭ ಆಗ್ಬಾರ್ದು, ಇದು ಸ್ಪಷ್ಟವಾಗಿ ನಾನು ಹೇಳಿದ್ದೇನೆ. ಸಂತೋಷ ಸಂತೋಷ, ಸರ್ಕಾರ ತಮ್ಮ ನಿಲುವು ಹೆಂಗೆ ಸ್ಪಷ್ಟವಾಗಿದೆಯಲ್ಲ ಹಂಗೆ ಸರ್ಕಾರದ ನಿಲುವು ಕೂಡ ಸ್ಪಷ್ಟ ಆಗ್ಬಿಡ್ಲಿ, ನಮ್ಮ ನಿರೀಕ್ಷೆ ಅದು. ಖಂಡಿತ ನಾನು ನನ್ನ ಕ್ಯಾಬಿನೆಟ್ ನಲ್ಲಿ ಮುಖ್ಯಮಂತ್ರಿಗಳ ಹತ್ರ ಸುರೇಶ್ ಕುಮಾರ್ ನಂಗೆ ಈಗಾಗಲೇ ಕೇಳಿದ್ದಾರೆ, ಅವರು ಕೂಡ ನನ್ನ ಅಭಿಪ್ರಾಯ ಸ್ಪಷ್ಟ ಮಾಡಿದ್ದೀನಿ ನಾನಾಗಲೇ ಈಗ ಅಷ್ಟೇ. ಯಾಕೆಂದ್ರೆ ನಿಮ್ ದಯವಿಟ್ಟು ನಿಮ್ ವರದಿಗಾರ ಕೇಳಿ, ಒಂದು ಅರ್ಧ ಹಾಕೋದು ಇನ್ನು ಅರ್ಧ ತಿರ್ಚದಿದೆಯಲ್ಲ, ಅದು ಸುವರ್ಣ ನ್ಯೂಸ್ ಅಂತ ಇದು ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಒಂದು ಹೆಸರು ತಗೊಂಡಂತ ಸಂಸ್ಥೆ. ಇಂಥ ಸಂಸ್ಥೆಯಲ್ಲಿ ಇಂಥ ವರದಿಗಾರ ರೀತಿ ರಿಪೋರ್ಟ್ ಬರ್ಬಿಟ್ರೆ ಏನ್ ಮಾಡ್ಲಿ? ಇಲ್ಲ ಈಶ್ವರಪ್ಪನವ್ರು ತಾವು ಕೊಟ್ಟಂತ ಉದಾಹರಣೆಗಳಿತ್ತಲ್ಲ ಸಂಸತ್ತಿನದು ಮತ್ತು ರೈತರದ್ದು, ಆ ಉದಾಹರಣೆಗಳು ಇಂಥ ಭಾವನೆ ಮೂಡಿಸು ಹಂಗಿತ್ತು, ಆ ಕಾರಣಕ್ಕಾಗಿ ಗೊತ್ತಾಯ್ತು ಗೊತ್ತಾಯ್ತು. ನನ್ ನೀವು ಹೇಳಿದ ಅರ್ಥ ಆಯ್ತು, ನೀವು ಹೇಳಿದ ಅರ್ಥ ಆಯ್ತು. ಮತ್ತು ಸುವರ್ಣ ನ್ಯೂಸ್ ನಂತ ಜವಾಬ್ದಾರಿಯುತ ಚಾನಲ್ ಮಾತ್ರ ಜವಾಬ್ದಾರಿಯುತ ಚಾನಲ್ ಮಾತ್ರ ನಿಜವಾಗ್ಲೂ ನಿಮ್ಮ ಹೇಳಿಕೆ ಇದೇ ಆಗಿತ್ತ ಅಂತ ಸ್ಪಷ್ಟೀಕರಣವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ, ಮತ್ತು ರಾಜ್ಯದ ಜನರಿಗೆ ತಲುಪಿಸೋದಕ್ಕೆ ಸಾಧ್ಯ. ಆ ಜವಾಬ್ದಾರಿಯಿಂದಾನೇ ಜರ್ನಲಿಸಂ ಮಾಡ್ತೀವಿ ಸರ್. ಥ್ಯಾಂಕ್ ಯು, ಥ್ಯಾಂಕ್ ಯು ಸೋ ಮಚ್.